ಸಾಮಂತ ರಾಜರಿಂದ ಓಲೈಸಿಕೊಳ್ಳುವಂತಹ ರತ್ನ ಸಿಂಹಾಸನವನ್ನು ರಾಜ್ಯಭಾರ ಮಾಡಬೇಕೆಂಬಾತೆ ನನ್ನಲ್ಲಿ ತುಂಬಿ ತುಳುಕಾಡು. ಆದರೆ ಈಗ ಅದೆಲ್ಲವೂ ಹರಿದು ಹೋಯಿತು. ಆದರೂ ಚಿಂತೆಯಿಲ್ಲ ಗುರುರಾಜ, ನಾನು ನಿನ್ನೊಡನೆ ಸೇರಿ ಅಡಿಗಡಿಗೆ ನಿನ್ನನ್ನು ಅಡ್ಡದಾರಿ ಕರೆಸಿ ಹೊಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಗುಳುಗಿಸಿ ಅದರಲ್ಲಿ ನಿನ್ನೆಲ್ಲರ ಹುಂಡ ಮುಂಡಗಳು ಬಿದ್ದು ಒದ್ದಾಡುತ್ತಿರುವುದನ್ನು ನನ್ನ ಕಣ್ಣಾರೆ ಕಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ, ಮನಸ್ಸಿಗೆ ವಿಶ್ರಾಂತಿ. ಗೌರವೇಶ್ವರ, ನೀನು ತಾಯಿಯ ಕಣ್ಣೀರಿನಿಂದ ಕೊಯ್ದು ಗುರುಕಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದು ನಿಟ್ಟುಸಿರನ್ನು ಬಿಡುವ